ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಕಾಲಕಾಲಕ್ಕೆ ತಿನ್ನೋದಕ್ಕೆ ರುಚಿ ರುಚಿಯಾದ ತಿಂಡಿಗಳು ಬೇಕು. ಆದರೆ ಮಾಡೋರು ಯಾರು? ನೀನು ಮಾಡು, ನಾನು ಮಾಡಲ್ಲ ಅನ್ನೋ ರಗಳೆಯೇ ಬೇಡ. ಈ ಸ್ಕ್ರೀನಲ್ಲಿ ಸ್ಟಾರ್ಟ್ ಬಟನ್ ಒತ್ತಿದ್ರೆ ಸಾಕು, ಬೇಕು ಬೇಕಾದ ಸವಿಯಾದ ತಿಂಡಿ ಖಾದ್ಯ ತಟ್ ಅಂತ ರೆಡಿಯಾಗುತ್ತೆ. ಕೃತಕ ಬುದ್ಧಿಮತ್ತೆ ಅರ್ಥಾತ್ AI ಬಗ್ಗೆ ನೀವು ಕೇಳೇ ಇರ್ತೀರಾ. ಇದೀಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧರಿಸಿ ಅಡುಗೆ ಮಾಡೋ ಮೆಷಿನ್ ಬಂದಿದೆ. ಇದು ಒಂದಲ್ಲ ಎರಡಲ್ಲ ಬರೋಬ್ಬರಿ 250ಕ್ಕೂ ಹೆಚ್ಚು ವಿಧದ ರುಚಿಯಾದ ಖಾದ್ಯಗಳನ್ನ ತಯಾರಿಸಿ ನಿಮ್ಮೆದುರು ಇಡುತ್ತೆ. ಸದ್ಯ ಅನ್ನ ಸಾಂಬಾರು, ರೊಟ್ಟಿ, ಪಿಸ್ತಾ, ಪಾಸ್ತಾ, ಬಿರಿಯಾನಿ, ನೂಡಲ್ಸ್ ಸೇರಿದಂತೆ 250ಕ್ಕೂ ಹೆಚ್ಚು ಅಡುಗೆಯನ್ನ ಮಾಡಿಕೊಡುತ್ತೆ ಡೆಲಿಶಾಪ್ ಸ್ಮಾರ್ಟ್ ಕುಕಿಂಗ್ ಅಸಿಸ್ಟೆಂಟ್. ಚಿಲ್ಲಿ ಗಾರ್ಲಿಕ್ ನೂಡಲ್ಸ್ ಮಾಡಲು ಈ ಮಿಷಿನ್ಗೆ 20 ನಿಮಿಷ ಬೇಕಾದ್ರೆ ಟೊಮೆಟೊ ಗ್ರೇವಿಯನ್ನಂತೂ 14 ನಿಮಿಷಕ್ಕೆ ರೆಡಿ ಮಾಡಿಕೊಡುತ್ತೆ. ಒಂಟಿಯಾಗಿರುವವರಿಗೆ, ಇಡೀ ದಿನ ಕೆಲಸ ಕೆಲಸ ಅಂತ ಕಳೆದೋಗುವವರಿಗಂತೂ ಈ ಮೆಷಿನ್ ತುಂಬಾ ಹೆಲ್ಪ್ ಆಗುವಂತಿದೆ. ಕೋವಿಡ್ ಟೈಮ್ ಅಲ್ಲಿ ಎಲ್ಲರೂ ಮನೆಯಲ್ಲಿದ್ದು ಹೇಗೆ ಅಡುಗೆ ಮಾಡೋದು, ಹೇಗೆ ಮನೆ ಕ್ಲೀನ್ ಮಾಡಿ, ಹೇಗೆ ಎಲ್ಲ ಮಾಡಿ ಜೀವನ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರು. ನಾನು ಅದನ್ನೇ ಮಾಡ್ತಾ ಇದ್ದೆ. ಅವಾಗ ನನ್ನ ಸ್ನೇಹಿತರಿಗೆ ಮೆಹಕ್ ಮೋಹಿತ್ ಅಂತ, ಅವರು ಅಪ್ಲಯನ್ಸ್ ಅಂತ ಕಂಪನಿನ ಶುರು ಮಾಡಿದ್ರು. ನಾನು ಅವ್ರನ್ನ ಸೇರ್ಕೊಂಡು ಇದೇ ಪ್ರಾಬ್ಲಮ್ ಸ್ಟೇಟ್ಮೆಂಟ್. ಈ ಮೆಷಿನ್ ಮೂಲಕ ಅಡಿಗೆ ಮಾಡೋದು ಹೇಗೆ ಅಂದ್ಕೊಂಡ್ರ, ನೀವು ಮಾಡಬೇಕಾಗಿರೋದು ಇಷ್ಟೇ. ನಿಮ್ಗೆ ಯಾವ ತಿಂಡಿ ಬೇಕು ಎಂದು ಆಯ್ಕೆ ಮಾಡಿ ತರಕಾರಿಗಳನ್ನ ಸೇರಿಸಿ ಸ್ಟಾರ್ಟ್ ಒತ್ತಿ ಸಾಕು. ಮುಂದೆ ಅದೇ ಕಟ್ ಮಾಡುತ್ತೆ, ಕುದಿಸುತ್ತೆ, ಬೇಯಿಸುತ್ತೆ, ಹದವಾದ ರುಚಿಯ ಅಡುಗೆ ತಯಾರಿಸುತ್ತೆ. ನಿಮಗೂ ರೆಸಿಪಿ ಬಗ್ಗೆ ಯಾವುದೇ ಅನುಮಾನ ಇದ್ರೂ AI ಮೆಷಿನೇ ಉತ್ತರವನ್ನ ಕೊಡುತ್ತೆ. ಮಾಹಿಕ್ ಮತ್ತು ಮೋಜಿತ್ ಎಂಬುವರು ನಮ್ಮ ಬೆಂಗಳೂರಿನಲ್ಲಿ ಹುಟ್ಟು ಹಾಕಿದ Appliance.AI ಕಂಪನಿಯ 1.5 ವರ್ಷದ ಶ್ರಮದ ಫಲ ಈ ಡೆಲಿಶಾಪ್. ಸದ್ಯ ಗಂಡಸರೇ ಹೆಚ್ಚಾಗಿ ಈ ಮೆಷಿನ್ ಅನ್ನ ಬಳಕೆ ಮಾಡುತ್ತಿದ್ದಾರಂತೆ. ಪ್ರತಿ ಶುಕ್ರವಾರ ಹೊಸ ರುಚಿಯೊಂದನ್ನ ಕಲಿಯುತ್ತೆ ಈ AI ಅಡುಗೆ ಮೆಷಿನ್. ಜೊತೆಗೆ ಆಯಾ ಸೀಸನ್ ಆಧರಿಸಿ ರೆಸಿಪಿಗಳನ್ನ ಫೀಡ್ ಮಾಡಲಾಗುತ್ತೆ. ಈ ಕಂಪನಿಗೆ AI ಮೈಕ್ರೋವೇವ್ ಫ್ರಿಡ್ಜ್ ತಯಾರಿಸುವ ಯೋಜನೆಯೂ ಇದೆ ಅಂತಾರೆ ಪ್ರಾಡಕ್ಟ್ ಹೆಡ್ ಚೈತನ್ಯ ಹೆಗ್ಡೆ. ನೀವು ವೆಜ್ ಅಥವಾ ನಾನ್ ವೆಜ್ ಎಂಬುದನ್ನ ತಿಳಿದುಕೊಂಡೇ ರೆಸಿಪಿಗಳನ್ನ ತೆರೆದಿಡುತ್ತೆ. ಆದ್ರೆ ಇನ್ನೂ ಪ್ರಾದೇಶಿಕ ತಿಂಡಿ ತಯಾರಿಸುವುದನ್ನ AI ಮೆಷಿನ್ ಕಲಿಯಬೇಕಿದೆ. ಅಂದಹಾಗೆ ಈ ಮೆಷಿನ್ನ ಬೆಲೆ ಸದ್ಯ 21,999 ರೂಪಾಯಿ. ನೋಡಿ, ನಿಮ್ಗೂ ಅಡುಗೆ ಮಾಡಲು ಆಲಸಿ ಆದ್ರೆ ಒಮ್ಮೆ ಟ್ರೈ ಮಾಡಬಹುದು.